ಸುಂದರಿ, ನನ್ನ ಹೃದಯಾದಿ ದೇವನ ದರ್ಶನಕ್ಕಾಗಿ ನಾಲ್ಕು ದಿನಗಳಿಂದಲೂ ಹಂಬಲಿಸುತ್ತಿದ್ದೆ, ಅದು ಇಂದು ಲಭಿಸಿದೆ. ಪ್ರಿಯ ಸುಂದರಿ, ಪ್ರಿಯತಮ, ನಿನ್ನ ದೇವರ ಸಂದರ್ಶನವನ್ನು ಹೊಂದಿದೆ, ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ? ಪ್ರಿಯತಮ, ನಾನು ನನ್ನ ಸರ್ವಸ್ವವನ್ನು ಕೊಟ್ಟಿರುವೆನು, ಇನ್ನು ನನ್ನದಾಗಿ ಉಳಿದಿದೆ. ಆಹಾ, ನಾನು ಕೇಳಿದ್ದು ನಿನ್ನ ಹೃದಯದ ಪ್ರೇಮ. ಆಹಾ, ಅದು ಮೊದಲಿಂದಲೂ ನಿಮ್ಮದೇ, ಅದನ್ನು ಪುನಃ ನೀಡುವ ಅಗತ್ಯವಿಲ್ಲ. ಪ್ರಿಯ, ಪ್ರಿಯತಮ, ವಿರಹದ ಕೋಗಿಲೆ ಇಂಜರ ಗೈವೆ, ಮಾಮರ ಕೋಗಿಲೆ ಕೂಗಿದ ಸಮಯ, ವಿರಹದ ಕೋಗಿಲೆ ಇಂಜರ ಗೈವೆ, ವಿರಹದ ಭಾವನೆ ಮಧುರ ಮಧುರ, ವಿರಹದ ಭಾವನೆ ಮಧುರ ಮಧುರ, ಗೆಳತಿ ಗಾನದಿಂದ ಪ್ರಕೃತಿಯನ್ನು ನೆಲೆಸುವುದು. ಸರ್ವ ಸಾಕ್ಷಿಯಾದ ಸೂರ್ಯದೇವನು ದಿನ ದಿನವೂ ತನ್ನ ಹೊಸ ಕಾಂತಿಯಿಂದ ಜಗತ್ತನ್ನು ಬೆಳಗುವನು. ಈ ದಿನದ ಆನಂದವು ನಾಳಿನ ದುಃಖದ ಬೀಜ, ನಾಳಿನ ದುಃಖವು ಮುಂದಿನ ಆನಂದದ ಮೂಲ, ಪ್ರೇಮದ ವಿಚಾರವೂ ಹಾಗೆ. ಹೇಗೆ ಪ್ರಿಯ?
ದೇವರ ಪೂಜೆಯನ್ನು ಬಯಸಿದಾಗ ಭಕ್ತಳದ ನಾನು ನಿರಾಕರಿಸುವುದೇ? ಪ್ರೇಮದ ವಿಚಾರದಲ್ಲಿ ಮಹಾ ಪಂಡಿತರಂತೆ. ಹೀಗೆ ಬನ್ನಿ ಪ್ರಿಯ, ಈ ಪೀಠವನ್ನು ಅಲಂಕರಿಸಿ. ಸ್ವಾಮಿ ಇಲ್ಲಿ ನೋಡಿ, ನಾನೇ ಆಯ್ದು ಕಟ್ಟಿದ ಈ ಪುಷ್ಪ ಮಾಲಿಕೆಯನ್ನು ಧರಿಸಿ ಭಕ್ತಳಲ್ಲಿ ಪ್ರಸನ್ನರಾಗುವಿರಾ ಪ್ರಿಯಾ? ಮನಸೋ ಪ್ರಿಯಾ ನಲ್ಲ ನಿನಗೆ ಸ್ವಾಮಿ ಬಿಡು ಮೌನ ಬಿಡು ಮೌನ ಬಾಣ ಸುಂದರಂಗ ಹಾಡಲಿ ಸ್ವಾಮಿ ಹಾಡಲಿ ಮನಸ್ಸೋತಿನ ಬಿಡು ಮೌನ ಬಾಣ ಸೋತಿನೋ ನಲ್ಲ
ಸ್ವಾಮಿ. ಎಲ್ಲಿ ಪ್ರೇಯಸಿ? ಕಾಣುತ್ತಿಲ್ಲವೇನು? ಕಾಣಿಸ್ತಲ್ಲ, ಈಗ ಕಾಣುವುದು ನೋಡಿ. ನಿನಗಾಗಿ ನಾವೆ ನಲ್ಲ ನಿನ್ನ ಸಂದೇಶವ ನನಗಾಗಿ ಕಾಣಿಹೆ ನನಗಾಗಿ ಕಾಣಿಹೆ. ಪ್ರಿಯ ಪ್ರೇಸಿ, ಬೇಸರವಾಯ್ತೀನಿ? ನಿಜವಾಗಿಯೂ? ನಿಜವಾಗಿಯೂ ಇಲ್ಲ. ಆಹಾ, ಓ ನಲ್ಲ ನಿಸವಿ ಮಾತು ನುಡಿಯ ನಾನೇನನ್ನು ನುಡಿಯಲಿ ನಲ್ಲ ತಿಳಿಸಿಯ ಪ್ರಿಯತಮ. ಏನಿಂತಹ ಮುಖಭಂಗಿ? ನನ್ನಿಂದೇನಾದರೂ ಅಪರಾಧವಾಯಿತೇನು? ಇಲ್ಲ ಪ್ರೇಯಸಿ, ಈ ದಿನ ದ್ರೋಣ ಚಕ್ರವ್ಯೂಹವನ್ನು ಭೇದಿಸುವುದಾಗಿ ಯುಧಿಷ್ಠಿರ ರಾಜೇಂದ್ರ ಅನುಮತಿಯನ್ನು ಪಡೆದು ಹೊರಟಿರುವ ನನ್ನನ್ನು ತಡೆಯಬೇಡ ಪ್ರೇಯಸಿ, ನಗುಮಗದಿಂದ ಕಳಿಸಿಕೊಡು. ಪ್ರಿಯತಮ, ತಾವು ಯುದ್ಧಕ್ಕೆ ಹೋಗುವಾಗ ನನ್ನನ್ನು ಸಹ ನಿಮ್ಮ ಸಂಗಡ ಕರೆದುಕೊಂಡು ಹೋಗಿ. ಹಿಂದೆ ನಿಮ್ಮ ತಂದೆ ಲಗ್ನ ಕಾಲದಲ್ಲಿ ಅತ್ತೆಯವರು ಕೂಡ ಸಹಾಯ ಮಾಡಿದರಂತೆ, ಅದರಂತೆ ನಾನು ಸಹಾಯಕಳಾಗುವೆನು? ಆ ದಿನ ತಾಯಿ ಉಪಾಯವಿರದೆ ಅಸ್ತ್ರಧಾರಣ ಮಾಡಬೇಕಾಗಿದೆ. ಆದರೆ ಯುದ್ಧರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ. ಪ್ರಿಯತಮ, ಸುಂದರಾಂಗ, ನೀಲಿ ಬಾಣಿನ ಚಂದಿರ ಧರೆಗಿಳಿದು ಭಾರ ಸುಂದರ ನಾಟ್ಯಮಯೂರಿ ಸ್ವರ್ಗದ ಬಾರಿಗೆ
ಸುಂದರಾಂಗ ನನ್ನ ಸೀರಲು ಅಲ್ಲವೇ ಪ್ರಿಯ ಸುಂದರಾಂಗ ಪ್ರಿಯ ಪ್ರಿಯತಮ ಯುದ್ಧಕ್ಕಾಗಿ ಹೊಸ ಬಿಲ್ಲನೆ ತಂದಂತಿದೆ ಇದೊಂದು ಬಾರಿ ಎದೆಗೆ ಏರಿಸಿ ನೋಡಲೆ ಈ ಕೋಮಲ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯ ಕಾಂತೆ ನಿನ್ನಯ ಮನವ ಮೋಹಿಸಿ ನಿನ್ನ ಅಡ್ಡಿ ಮಾಡುವ ವೇಳೆ ನಿನ್ನ ಕರಗಳು ಕಾಂತೆ ನಿನ್ನಯ ಮನವ ಮೋಹಿಸಿ ನಿನ್ನ ಕಾಂತೆ ನಿನ್ನಯ ಮನವ ಮೋಹಿಸಿ ಕೋಮಲ ಹಸ್ತಗಳಿಗೆ
ಯೋಗ್ಯವಾದ ಕಾರ್ಯವಿದಲ್ಲ. ಅನಂಗ ರಾಜ್ಯಲಕ್ಷ್ಮಿ ಪ್ರಿಯತಮ, ನಿನ್ನ ಸಖಿರು ತಿರು ತಂದ ಹೂಗಳನ್ನು ಎದೇರಿಸಿ. ಎದೇರಿಸಲಿ. ರೂಪಗೊಂಡ ರತಿ ಚಂಚಲ ಕಟಾಕ್ಷ ಬಾಣಗಳನ್ನು ಉಡಲಿ. ಪ್ರಿಯ ಓ ಮನ್ಮಹೇಶಾಯಿ, ನಿನ್ನ ಹೃದಯ ಮಧ್ಯದಲ್ಲಿ ನನಗೆ ಆಶ್ರಯವನ್ನು ಕೊಡು. ಒಂದೇ ಉಸಿನಲ್ಲಿ ಅದೆಷ್ಟು ಪ್ರೇಮದ ಮಾತುಗಳು. ಉಪವಾಸದ ಸಮಯವಲ್ಲ ಉತ್ತರ, ಘೋರ ಯುದ್ಧವು ಬಂದೊದಗಿರುವುದು. ಈಗಲೂ ನೀನು ನಗುತ್ತಿರುವೆ ಅಥವಾ ಪ್ರಪಂಚದಲ್ಲಿ ಸೃಷ್ಟಿಕರ್ತ ಇಬ್ಬರೆಂದು ತೋರುವುದು. ಯುದ್ಧವನ್ನು ನಿರ್ಮಿಸಿದ ಹೃದಯಹೀನಾದ ವಿಧಿಯೇ ಬೇರೆ, ಹಾಸ್ಯಪ್ರಿಯ ಈ ಗಾನಮಯನ್ನು ಸೃಷ್ಟಿಸಿದ ಕಲಾವಿದನಾದ ವಿಧಾತನೇ ಬೇರೆ. ಪರಸ್ಪರ ಸಂಬಂಧವಿಲ್ಲದ ಎರಡು ವಿಭಿನ್ನ ಪ್ರಪಂಚಗಳು. ಹಾಗಲ್ಲ ಪ್ರಿಯ, ನಿಜವನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರು ತೆರೆಯನ್ನು ನಿರ್ಮಿಸುವೆನು. ಇದುವರೆಗೂ ಗಾನಮಯಿ ಹಾಸ್ಯಪ್ರಿಯಾದ ಒಬ್ಬ ಒತ್ತೆರೆಯನ್ನು ನೋಡಿದಿವಿರಿ. ಇನ್ನು ಮುಂದೆ ವೀರಾಂಗನಿಯಾದ ವೀರಸತಿಯಾದ ಮತ್ತೊಬ್ಬ ಒತ್ತೆರೆಯನ್ನು ನೋಡಿರಿ ಪ್ರಿಯ. ಹೋಗು ತರಣ ವೀರ, ಯುದ್ಧವು ಕ್ಷತ್ರಿಯ ಧರ್ಮ, ಆ ಧರ್ಮವನ್ನು ನೀನು ಪಾಲನೆ ಮಾಡು. ಸಂತೋಷಿತಳಾಗಿ ನನ್ನನ್ನು ಕರೆಸಿಕೊಡಬಲ್ಲೆ. ಪ್ರಿಯ ದಾಸೆ ನಿನ್ನ ಬಯಸುತ್ತಿದ್ದೇವು ಸುಂದರಿ, ರಸಮಯ ಸಂಗೀತದಿ ರಸಮಯ ಸಂಗೀತದಿ ಮನದ ಆನಂದವ ನೀಡು ಬಾರಿ. ಮನ ದಾಸೆ ನಿನ್ನ ಬಯಸುತ್ತಿದ್ದೇವು ಸುಂದರಿ,
ಬಯಸಿದೆ ನಿನ್ನ ಪ್ರೇಮ ಅಮೃತವ ನೀಡದೆ ಏಕೆ ಓಡುವ ದೂರ ಬಯಸಿದೆ ನಿನ್ನ ಪ್ರೇಮ ಅಮೃತವ ನೀಡದೆ ಏಕೆ ಓಡುವ ದೂರ ನನ್ನ ನಿನ್ನ ಪ್ರೇಮದ ಕಾವ್ಯ ನನ್ನ ನಿನ್ನ ಪ್ರೇಮದ ಕಾವ್ಯ ಸ್ಥಿರವಾಗಿರಲಿ ದರೆಯೊಳಗೆ ಸ್ಥಿರವಾಗಿರಲಿ ದರೆಯೊಳಗೆ ಮಿಲನದ ತನುಮನ ಮಿಲನದ ತನುಮನ ಬೆರೆದಾಲು ಬೇರಿನಂತಿದೆ ಮನ ದಾಸನಿಲ್ಲ ಬಯಸುತ್ತಿದೆವು ಸುಂದರಿ ಮನ ದಾಸನಿಲ್ಲ ಬಯಸುತ್ತಿದೆವು ಸುಂದರಿ ರಸಮಯ ಸಂಗೀತದಿ ರಸಮಯ ಸಂಗೀತದಿ ಮನದಾನಂದವ ನೀಡು ಬಾರಿ ಮನ ದಾಸನಿಲ್ಲ ಬಯಸುತ್ತಿದೆವು ಸುಂದರಿ ಮನಸ್ಸಿನಲ್ಲಿ ಮುಚ್ಚಿಟ್ಟುಕೊಂಡು ಮುಖದಲ್ಲಿ ಹರ್ಷವನ್ನು ಚುಚಿಸುವೆನು. ನಿಮ್ಮ ಕರ್ತೆ ನಿಯುಸ್ತನಾಗಿ ಉತ್ತರೆಯು ತನ್ನ ಭಾಗದ ಕರ್ತೆ ನಿರ್ವಹಿಸುವಳು. ನಾನು ನೋಡುವುದೇನನ್ನು ಈಶ್ವರ ಸ್ವರ್ಣ ಆಡೆ ನವಿಲ ಗರಿ
ಇನ್ನು ನಾನು ನೋಡುವುದೇನನ್ನು ಈಶ್ವರ, ಸ್ವರ್ಣದ ಪುತ್ತಳಿಯಲ್ಲಿ ಶರೀಶರ ಮಾರ್ಧವ, ಸಂಪಿಗೆಯ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ, ಈ ಸಂಸಾರ ದುಃಖ ಮಧ್ಯದಲ್ಲಿ ಸ್ವರ್ಗದ ಆನಂದ ಕೇಳಿ ಧನ್ಯ ಉತ್ತರ ಧನ್ಯ. ಆರ್ಯವೃತ್ತದಲ್ಲಿ ನೀನು ನಾರೀರತ್ನಳು, ನೀವು ಕ್ಷತ್ರಿಯತ್ನ, ಯುದ್ಧವು ನಿಮ್ಮ ಗೌರವ ಕೀರ್ತಿ ಸಂಪತ್ತು. ಆಗಾದ ನಿನಗಾವ ಗೌರವವೂ ಇಲ್ಲವೇ? ಈ ದಿನ ಎಷ್ಟೊಂದು ಜನ ವೀರ ಮಾತೆಯರು ವೀರ ಪತ್ನಿಯರು ತಮ್ಮ ಹೃದಯದ ದುಃಖ ವೇಗವನ್ನು ಅಡಗಿಟ್ಟಿಸಿಕೊಂಡು ಕಣ್ಣೀರನ್ನು ಭೂಮಿ ಗುದುರಿಸದೆ ಸಾಹಸ ಮುಖ್ಯರಾಗಿ ಪತಿ ಪುತ್ರರಿಂದ ಬೀಳ್ಕೊಂಡಿರುವರು, ಅವರಿಗಾವ ಗೌರವವೂ ಇಲ್ಲವೇ? ಇರುವುದು ಸ್ವಾಮಿ ರಣರಂಗದಲ್ಲಿ ಕಾದಾಡುತ್ತಾ ಸ್ವಾಮಿ ಮಡಿದಾಗ ಆತನ ಗಂಡ ಪಿತಳಾದ ಮಡದಿಯಾರು ಶತ್ರುವಿನ ಮಧ್ಯದಲ್ಲಿ ಪುತ್ರನ ಸಾಹಸವನ್ನೇನು ಕೇಳಿ ಆನಂದ ಭಾಷ್ಮ ಸುರಿಸಿದ ಮಾತೆಯಾರು ಪುರುಷನ ಗೌರಿಯ ನಾರಿಯ ಗೌರವ ಅದೇವಳ ಜೀವನ ಸರ್ವಸ್ವ. ಹಾಗಾದರೆ ಈ ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ನಾನೊಂದು ವೇಳೆ ಪ್ರಾಣೇಶ್ವರ ನನಗೋಸ್ಕರ ಅಳುವುದಿಲ್ಲ ಎಂದು ಹೇಳು ಪ್ರಯಸಿ. ಅಳುವುದಿಲ್ಲ ಪ್ರಿಯ, ನಿಮ್ಮ ಆಜ್ಞೆಗೆ ವಿರುದ್ಧವಾಗಿ ಒಂದು ತೊಟ್ಟು ಕಂಬನಿ ಭೂಮಿಗೆ ಬಿದ್ದರು ನಾನೇ ನನ್ನ ಕೈಯಾರ ಈ ಕಣ್ಣುಗಳನ್ನು ಕಿತ್ತು ನಿಮ್ಮ ಚರಣದಲ್ಲಿ ಅರ್ಪಿಸುವೆನು. ಉತ್ತರೆಯು ವೀರಸತಿ ಪತಿ ಆಜ್ಞೆಗಳಿಗೆ ದೇವರಾಜ್ಞೆಯಂತೆ. ಇನ್ನು ನನಗೆ ಅನುಜ್ಞೆಯನ್ನು ಕೊಡು, ನೀನು ಆಗಿದ ಈ ಪ್ರೇಮದ ವಿಜಯ ಮಾಲೆಯಿಂದ ಭೂಷಿತನಾಗಿ ರಣಾಂಗದಲ್ಲಿ ಬೆಳಗುವೆನು, ನನಗಿನ್ನು ಅಪಜಯವಿಲ್ಲ. ಮನೋಹರಿ ನವಗುಣವಂತೆ ನಯನ ಮನೋಹರಿ ನವಗುಣವಂತೆ ಅನಂಗ ಸುಂದರಿ ವಿನೋದವಾದೋರೆ ಅನಂಗ ಸುಂದರಿ ವಿನೋದವಾದೋರೆ ಕಾವಾಡುವ ನಾವಾಡು